ನಡೆದಾಡುವ ದೇವರು ಶತಾಯುಷಿ ಶ್ರೀ ಶಿವಕುಮಾರ ಸ್ವಾಮೀಜಿ ಆರೋಗ್ಯದಲ್ಲಿ ಚೇತರಿಕೆಯಾಗಿದೆ. ನಿನ್ನೆ ರಾತ್ರಿ ಸಿದ್ದಗಂಗಾ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಿಜಿಎಸ್ ಹಾಸ್ಪಿಟಲ್ನ ವೈದ್ಯರು ಮಠದಲ್ಲಿ ಚಿಕಿತ್ಸೆ ಕೊಟ್ಟರು. ಸದ್ಯ ಸ್ವಾಮೀಜಿಗಳ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದ್ದು ಎಂದಿನಂತೆ ಲವಲವಿಕೆಯಿಂದ ಶ್ರೀಗಳು ನಡ್ಕೊಂಡೇ ಬಂದು ಗದ್ದುಗೆಯಲ್ಲಿ ಕುಳಿತರು. ಇತ್ತ ಸಿದ್ದಗಂಗಾ ಮಠಕ್ಕೆ ಡಿಸಿಎಂ ಡಾ ಜಿ ಪರಮೇಶ್ವರ್, ಶಾಸಕ ಜ್ಯೋತಿ ಗಣೇಶ್ ಭೇಟಿ ಕೊಟ್ಟು ಶ್ರೀಗಳ ಆರೋಗ್ಯವನ್ನು ವಿಚಾರಿಸಿ ಆಶೀರ್ವಾದವನ್ನು ಪಡೆದರು. ಇದೇ ವೇಳೆ ಮಾತನಾಡಿದ ಡಿಸಿಎಂ ಪರಮೇಶ್ವರ್ ಅವರು ಶ್ರೀಗಳ ಆರೋಗ್ಯದಲ್ಲಿ ಚೇತರಿಕೆ ಆಗಿದೆ ಅಂತ ಹೇಳಿದರು. ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳು ಆರೋಗ್ಯದಲ್ಲಿ ಸುಧಾರಿಸಿದ್ದಾರೆ. ಮುಂದೆ ಅವ್ರಿಗೇನಾದರೂ ಕೂಡ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದೆ ಅಂತ ಅನ್ನೋದಾದರೆ ಅವರಿಗೆ ಡಾಕ್ಟರ್ಸ್ಗಳು ಮಧ್ಯಾಹ್ನ ಅವರು ತಿಳಿಸ್ತಾರೆ. ಏನು ಅವರ ರಿಪೋರ್ಟ್, ಹೆಲ್ತ್ ರಿಪೋರ್ಟ್ಸ್ ಎಲ್ಲ ತೊಗೊಂಡೋಗಿ ಅಲ್ಲಿ ಇನ್ನೂ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗೆ ತೋರಿಸಿ ಅಲ್ಲಿಂದ ಅವರು ಯಾವ ರೀತಿ ಸಲಹೆ ಕೊಡ್ತಾರೆ ಅದರ ಮೇಲೆ ನಿರ್ಧಾರ ಮಾಡಬೇಕಾಗ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸ್ಟೇಬಲ್ ಆಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಠಲ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಠಲ್, ಈಗಾಗಲೇ ಸಾಕಷ್ಟು ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ ಶ್ರೀಗಳ ಆರೋಗ್ಯ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಶ್ರೀಗಳು ಒಂದು ರೀತಿಯಲ್ಲಿ ಚೇತರಿಕೆ ಕೂಡ ಕಂಡಿದ್ದಾರೆ, ಹಾಗಾಗಿ ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಾದಂತಹ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಹೇಗೆ ವಿಠಲ್? ನವಿತಾ, ಏನು ಬೆಳಿಗ್ಗೆಯಿಂದ ಕೂಡ ಶ್ರೀ ಸಿದ್ಧಗಂಗಾ ಮಠಕ್ಕೆ ಗಣ್ಯರ ದಂಡೆ ದಂಡೆ ಬರ್ತಾ ಇದೆ. ಸೊ ಡಿಸಿಎಂ ಪರಮೇಶ್ವರ್ ಅವರು ಕೂಡ ಬಂದು ಶ್ರೀಗಳ ಆರೋಗ್ಯವನ್ನು ವಿಚಾರಿಸಿ ಹೋಗಿದ್ದಾರೆ. ಸೊ ಈಗ ಏನು ಚೆನ್ನೈಗೆ ತೆರಳಿರತಕ್ಕಂಥ ಡಾಕ್ಟರ್ ರಾಘವೇಂದ್ರ ಮತ್ತು ಡಾಕ್ಟರ್ ಪರಮೇಶ್ ಏನಿದ್ದಾರೆ ಅವರು ಈಗ ಇಲ್ಲಿನ ವೈದ್ಯರುಗಳ ಜೊತೆ ಇಲ್ಲಿ ಯಾರು ಇಲ್ಲಿ ಏನಿದ್ದಾರೆ ಇವ್ರ ಕಂಡೀಷನ್ ವಿಚಾರಿಸ್ಕೊಳ್ತಾ ಇದ್ದಾರೆ. ಮತ್ತೆ ಅಲ್ಲಿ ಏನಲ್ಲಿ ಡಾಕ್ಟರ್ ಪಳನಿವೇಲು ಮತ್ತೆ ಡಾಕ್ಟರ್ ಮೊಹಮ್ಮದ್ ಅವರೆಲ್ಲ ಏನಿದ್ದಾರೆ ಅವ್ರ ಹತ್ರ ಕೂಡ ಇಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಸೊ ಅಲ್ಲಿ ಏನಾದರೂ ಅವರು ಡಾಕ್ಟರ್ ಪಳನಿವೇಲು ಮತ್ತೆ ಡಾಕ್ಟರ್ ಮೊಹಮ್ಮದ್ ಅವರೆಲ್ಲ ಏನಿದ್ದಾರೆ ಅವ್ರೇನಾದ್ರು ಇಲ್ಲ ಶ್ರೀಗಳನ್ನ ಬೆಂಗಳೂರಿಗೆ ಕರ್ಕೊಂಡ್ಬರ್ಬೇಕು ಅಥವಾ ಚೆನ್ನೈಗೆ ಕರ್ಕೊಂಡ್ಬರ್ಬೇಕು ಏನಾದ್ರು ಅಂತ ಅವರು ಡೈರೆಕ್ಷನ್ ಕೊಟ್ಟರೆ ಸೊ ಇಲ್ಲಿಂದ ಅವ್ರಿಗೆ ಏರ್ ಬಸ್ ಮೂಲಕ ಅವ್ರನ್ನ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿಂದ ಈಗ ಸದ್ಯದ ಬೆಳವಣಿಗೆ ನೋಡಿದ್ರೆ ಆ ತರದ ಒಂದು ಬೆಳವಣಿಗೆಗಳು ಏನು ಕಾಣಿಸ್ತಾ ಇಲ್ಲ. ಸೊ ಈಗ ಇದುವರೆಗೆ ಕೂಡ ಶ್ರೀಗಳು ಈಗ ಆರಾಮಾಗಿದ್ದಾರೆ, ಚೇತರಿಕೆ ಕಾಣ್ತಾ ಇದ್ದಾರೆ ಆರೋಗ್ಯದಲ್ಲಿ. ಈಗಷ್ಟೇ ಅವರು ಕೆಲವೊಂದು ಆಂಟಿಬಯೋಟಿಕ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಥ್ಯಾಂಕ್ ಯು ವಿಠಲ್ ಡೀಟೇಲ್ಸ್ಗೆ.